ಪಾಲಿಕೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನ ಗಳಿಸಲಿದೆ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ವಿಶ್ವಾಸ ಗೋಕಾಕ ಬೆಳಗಾವಿ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನ ಗಳಿಸುವ ವಿಶ್ವಾಸವಿದೆ ಎಂದು ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ಹೇಳಿದರು ನಗರದ ಹಿಲ್ ಗಾರ್ಡನ್ ಕಚೇರಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಚುನಾವಣೆಯಲ್ಲಿ ಜನರು ಈ ಬಾರಿ ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡುತ್ತಾರೆ ಎಂಬ ನಂಬಿಕೆ ಇದೆ ಎಂದರು ಜನಸಾಮಾನ್ಯರು ಬೆಲೆ ಏರಿಕೆ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕು ಬೆಲೆ ಏರಿಕೆ ಜನರಿಗೆ ಈಗಾಗಲೇ ಹೊರೆಯಾಗಿದೆ ಮತ್ತೆ ಎಲ್ಪಿಜಿ ಸಿಲಿಂಡರ್ ದರ 25 ರೂಪಾಯಿ ಹೆಚ್ಚಿಸಲಾಗಿದೆ ಇದು ನಿಲ್ವ ಲಕ್ಷಣಗಳಿಲ್ಲ ಅವರಿಗೆ ಸಮಾಧಾನ ಆಗುವವರೆಗೂ ಬೆಲೆ ಏರಿಕೆ ಮಾಡುತ್ತಲೇ ಹೋಗುತ್ತಾರೆ ಕೇಂದ್ರ ಸರ್ಕಾರದವರು ಹಿಡನ್ ಅಜೆಂಡಾ ಇಟ್ಟುಕೊಂಡು ಬೆಲೆ ಏರಿಕೆ ಮಾಡುತ್ತಿದ್ದಾರೆ ಜನಸಾಮಾನ್ಯರು ಈ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕಾಗಿದೆ ಎಂದು ಹೇಳಿದರು ಕಾಂಗ್ರೆಸ್ ವತಿಯಿಂದ ಬೆಲೆ ಏರಿಕೆ ವಿರುದ್ಧ ದೇಶಾದ್ಯಂತ ಪ್ರತಿಭಟನೆ ಮಾಡುತ್ತಲೇ ಇದ್ದೇವೆ ಆದರೆ ಜನಸಾಮಾನ್ಯರ ಈ ಬಗ್ಗೆ ಎಚ್ಚೆತ್ತುಕೊಳ್ಳುತ್ತಿಲ್ಲ ಕೇವಲ ವಿರೋಧ ಪಕ್ಷದವರು ಪ್ರತಿಭಟನೆ ಮಾಡಿದರೆ ರಾಜಕೀಯಕ್ಕಾಗಿ ಪ್ರತಿಭಟನೆ ನಡೆಸುತ್ತಿದ್ದಾರೆ ಎನ್ನುತ್ತಾರೆ ಹೀಗಾಗಿ ಜನರೇ ಈ ಬಗ್ಗೆ ಹೋರಾಟ ಮಾಡಬೇಕು ಜನರು ಪ್ರತಿಭಟನೆ ಮಾಡಿದರೆ ಮಾತ್ರ ಸರ್ಕಾರ ಹೆದರುತ್ತದೆ ಎಂದು ಅವರು ಪ್ರತಿಕ್ರಿಯಿಸಿದರು ಹೆಚ್ಚು ಸಿಸಿ ಕ್ಯಾಮೆರಾ ಅಳವಡಿಸಬೇಕು ಗೋಕಾಕ ನಗರದಲ್ಲಿ ಇತ್ತೀಚೆಗೆ ಕಳ್ಳತನ ಪ್ರಕರಣಗಳು ಹೆಚ್ಚು ವರದಿಯಾಗುತ್ತಿವೆ ನಗರದಲ್ಲಿ 10 ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ ಆದರೆ ಅದರಲ್ಲಿ ಒಂದು ಕ್ಯಾಮೆರಾ ಮಾತ್ರ ಕಾರ್ಯನಿರ್ವಹಿಸುತ್ತಿದೆ ಹೆಚ್ಚು ಸಿಸಿ ಕ್ಯಾಮೆರಾ ಅಳವಡಿಸಿದರೆ ಕಳ್ಳರನ್ನು ಬೇಗ ಪತ್ತೆ ಹಚ್ಚಬಹುದಾಗಿದೆ ಜೊತೆಗೆ ಕಳ್ಳತನ ಮಾಡುವವರಿಗೂ ಭಯವಿರುತ್ತದೆ ಹೀಗಾಗಿ ಈ ಬಗ್ಗೆ ಡಿವೈಎಸ್ಪಿಗೆ ಇಂದು ಪತ್ರ ಬರೆಯುತ್ತಿದ್ದೇನೆ ನಗರದಲ್ಲಿ ಹೆಚ್ಚು ಸಿಸಿ ಕ್ಯಾಮೆರಾ ಅಳವಡಿಸಲು ತಿಳಿಸುತ್ತೇನೆ ಎಂದು ಹೇಳಿದರು ಇತ್ತೀಚಿನ ದಿನಗಳಲ್ಲಿ ಎಲ್ಲೆಡೆಯೂ ಅಪರಾಧ ಪ್ರಕರಣಗಳು ಹೆಚ್ಚುತ್ತಿವೆ 5 ಲಕ್ಷ ಜನಸಂಖ್ಯೆಗೆ 30 ರಿಂದ 40 ಜನ ಪೊಲೀಸ್ ಸಿಬ್ಬಂದಿ ಮಾತ್ರ ಇದ್ದಾರೆ ವೈಜ್ಞಾನಿಕವಾಗಿ ಈ ಕ್ರಮ ಸರಿಯಲ್ಲ ಹೆಚ್ಚಿನ ಸಿಬ್ಬಂದಿ ನಿಯೋಜನೆ ಮತ್ತು ಪೊಲೀಸ್ ಇಲಾಖೆಯಲ್ಲಿ ತಾಂತ್ರಿಕ ಸುಧಾರಣೆಯೇ ಇದಕ್ಕೆ ಪರಿಹಾರವಾಗಿದೆ ಸರ್ಕಾರ ಕೂಡಲೇ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದು ಸತೀಶ್ ಪ್ರತಿಕ್ರಿಯಿಸಿದರು ನಾಲ್ಕುನೂರಿಂದ 900ಕ್ಕೆ ಬಂದಿದೆ ಈಗಾಗಲೇ ಹೊರೆ ಆಗಿದೆ 5 ವರ್ಷದಲ್ಲಿ 500 ರೂಪಾಯಿ ಜಾಸ್ತಿ ಆಗಿದೆ ಸೊ ನಿನ್ನೆ ಒಂದೇ ದಿವಸಕ್ಕೆ 25 ರೂಪಾಯಿ ಮತ್ತೆ ಹೆಚ್ಚು ಮಾಡಿದಾರೆ ಸೊ ಅದಕ್ಕೆ ನಾನು ಸ್ಟಾಪ್ ಆಗೋದು ಲಕ್ಷಣ ಅಂತ ಇಲ್ಲವೇ ಇಲ್ಲ ಅವರು ಓಯ್ಯಾರ ಅವ್ರಿಗೆ ಎಲ್ಲಿ ಮಟ್ಟ ಸಮಾಧಾನ ಆಗುತ್ತೆ ಅಲ್ಲಿ ಮಟ್ಟ ಒಯ್ತಾರೆ ಅದೇನು ಪ್ರಶ್ನೆ ಇಲ್ಲ ಜನಸಾಮಾನ್ಯರಿಗೆ ಬಗ್ಗೆ ಗಮನ ಇಲ್ಲ ತಮ್ದು ಯಾವುದೋ ಒಂದು ಹಿಡನ್ ಅಜೆಂಡಾ ಇಟ್ಕೊಂಡು ಅವ್ರು ಇದನ್ನೆಲ್ಲ ಬೆಲೆ ಏರಿಸಿದ್ದಾರೆ ಸೊ ಸಾರ್ವಜನಿಕರು ಇದ್ರ ಬಗ್ಗೆ ಎಚ್ಚೆತ್ತುಕೊಳ್ಬೇಕು ಕಾಂಗ್ರೆಸ್ ಪಕ್ಷದ ಮುಂದೆ ಹೋರಾಟ ಏನು ನಾವೆಷ್ಟು ಹೋರಾಟ ಮಾಡೋದು ಎಲ್ಲಿ ಮಟ್ಟ ಮಾಡೋದು ಹೇಳಿ ನಮ್ದೇನು ದಿವಸ ಕೆಲಸ ಇದನ್ನು ಬೇರೆ ಇಲ್ಲ ಜನರು ಇದಕ್ಕೆ ಪ್ರತಿಭಟನೆ ಮಾಡಬೇಕು ಅವರು ಹೊರಗೆ ಬರಬೇಕು ಅವರು ಪ್ರತಿಭಟನೆ ಮಾಡಿದ್ರೆ ಇದಕ್ಕೆ ಸರ್ಕಾರ ಹೆದರ್ತೈತೆ ನಾವು ರಾಜಕೀಯ ಪಕ್ಷ ಮಾಡಿದ್ರೆ ಅವ್ರು ರಾಜಕೀಯವಾಗಿ ಮಾಡ್ತಾರೆ ಅಂತ ಹೇಳ್ತಾರೆ ಜನರು ಹೊರಗೆ ಬರಬೇಕಿದ್ದು ಸೊ ಇನ್ನು ಅವ್ರ ಕಾಲ ಇದೆ ಜನರು ಇದಕ್ಕೆ ಪ್ರತಿಭಟನೆ ಮಾಡೋದು ಅವ್ರು ಮುಂದೆ ಬರಬೇಕು ಹಾಂ ನಡೀತಾ ಇದೆ ನೋಡೋಣ ಸಾಯಂಕಾಲವರೆಗೆ ಇದೆ ಮತದಾನ ನಮ್ಮ ಕಾಂಗ್ರೆಸ್ ಪಕ್ಷ ಈ ಸಾರಿ ಹೆಚ್ಚು ಸ್ಥಾನ ಗಳಿಸ್ತೀವಿ ಅಂತ ನಮಗೂ ಆಸೆ ಇದೆ ಸೊ ಜನರು ಕೂಡ ನಮಗೂ ಆಶೀರ್ವಾದ ಮಾಡ್ತಾರೆ ಕಾದು ನೋಡೋಣ ಸರ್ ಗೋಕಾಕ್ ನಗರದಲ್ಲಿ ಕಳ್ಳರ ಹಾವಳಿ ಜಾಸ್ತಿ ಇದೆ ಸರ್ ಪೊಲೀಸ್ ಅಧಿಕಾರಿಗಳಿಗೆ ಏನಾದರೂ ಮಾಹಿತಿ ಕೊಡಬೇಕು ಏನಾಗಲ್ಲ ಅವ್ರ ಸಿಬ್ಬಂದಿ ಮೇಲೆ ಹೆಚ್ಚಳ ಮಾಡ್ಕೋಬೇಕು ನೇಮಕ ಯಾಕಂದ್ರೆ ಹಳೆ ಏನು ನಿಗದಿ ಮಾಡಿದಂಥ ಕೋಟಾ ಇದೆ ಅದೇ ಇದೆ ಅದರಿಂದ ಮಾಡಲಿಕ್ಕಾಗಲ್ಲ ಸುಮಾರು ಒಂದು ಸ್ಟೇಷನಲ್ಲಿ 34 ಜನ ಪೊಲೀಸರು 5 ಲಕ್ಷ ಜನಸಂಖ್ಯೆಗೆ ಸೊ ವೈಜ್ಞಾನಿಕವಾಗಿ ಇದು ಸರಿಯಲ್ಲ ತಕ್ಷಣ ಸರ್ಕಾರ ಇಲಾಖೆಗೆ ಎಚ್ಚೆತ್ತುಕೊಳ್ಬೇಕು ಜನ ಉದ್ಯೋಗ ಇಲ್ಲ ಹೊಟ್ಟಿಗಿಲ್ಲ ಅಂತ ಕಳ್ಳತನ ಕೇಳಿದ್ದಾರೆ ಅದನ್ನು ನಿಯಂತ್ರಣ ಮಾಡೋಕ್ಕೆ ಹೆಚ್ಚಿನ ಸಿಬ್ಬಂದಿ ಬೇಕು ಮತ್ತು ಹೆಚ್ಚಿನ ಟೆಕ್ನಾಲಜಿ ಬೇಕು ನೋಡಿ ಗೋಕಾಕದಲ್ಲಿ 10 ಪೊಲೀಸ್ ಕ್ಯಾಮ್ರಾ ಇದ್ದರೆ ಒಂದೇ ಸ್ಟಾರ್ಟ್ ಇದೆ 9 ಬಂದಿದೆ ಅದಕ್ಕೂ ಡಿ ಎಸ್ ಪಿಗೆ ಒಂದು ಪತ್ರ ಬರಿತಾ ಇದ್ದೀವಿ ಸೊ ಅದಿದ್ದರೆ ಎಷ್ಟೋ ಕಳ್ಳತನ ಹಿಡಿಲಿಕ್ಕೆ ಆಕ್ಸಿಡೆಂಟ್ ಹಿಡಲಿಕ್ಕೆ ಅನುಕೂಲ ಆಗ್ತದೆ ಥ್ಯಾಂಕ್ ಯು ಸರ್